ಮಮ್ಮಿಗೆ ಹೇಳ್ತೀನಿ. ನೀನ್ ಕೇಳಿ ತಿಂಡಿ ಕೊಡ್ಸಿ ಕೊಡ್ಸಿ ನೀನ್ ತುಂಬಾ ಕೊಬ್ಬು ಜಾಸ್ತಿ ಆಗ್ಬಿಟ್ಟಿದೆ. ಎರಡ್ ರೌಂಡ್ ಹೊಡಿಯೋಕಿಲ್ಲ, ಸಾಕಾಯ್ತು ಸಾಕಾಯ್ತು ಅಂತ ಹೇಳ್ತೀಯ. ಏನ್ರಿ ಬೆಳಗ್ ಬೆಳಗ್ಗೆನೆ ಹಿಂದ್ಗಡೆಯಿಂದ ಬಂದು ಡ್ಯಾಶ್ ಹೊಡಿತೀರಲ್ಲ? ನನಗೇನು ಪ್ರಾಬ್ಲಮ್ ಇಲ್ಲ, ಬೇಕಾದ್ರೆ ದಿನಾನು ಬನ್ನಿ, ದಿನ ಪೂರ್ತಿ ಇದೆ. ಯಾಕೆ ಮತ್ತೆ ಆಟೋಗ್ರಾಫ್ ತಗೊಂಡು ಮತ್ತೆ ಚೇಂಜ್ ಮಾಡೋಣ ಅಂತ ಅಪ್ಲಿಕೇಶನ್? ಮಂದಾಕಿನಿ, ಒಂದೊಂದ್ ದಿನಕ್ಕೂ ನಿನ್ ಬ್ಯೂಟಿ ಜಾಸ್ತಿ ಆಗೋ ತರ ಕಾಣಿಸ್ತಿದ್ಯಲ್ಲ, ವಾಟ್ ಇಸ್ ದ ಸೀಕ್ರೆಟ್? ಯಾ ಏನು ಇಲ್ಲ ಅಜಯ್, ಮನಸ್ಸಿಗೆ ಖುಷಿ ಆದ್ರೆ ಮುಖದಲ್ಲೂ ಆ ಖುಷಿ ಕಾಣುತ್ತೆ, ಅದ್ರ ರಿಫ್ಲೆಕ್ಷನ್ ಬ್ಯೂಟಿ ಅಂತಾರೆ. ಫ್ಯಾಂಟಾಸ್ಟಿಕ್. ಸೊ ನೀನ್ ಖುಷಿಯಾಗಿದೆ ಅನ್ನೋ ಸೀಕ್ರೆಟ್ ನನಗೆ ಇವತ್ತು ಗೊತ್ತಾಯ್ತು. ಮಂದಾಕಿನಿ, ನಿನ್ ಖುಷಿನ ನನ್ ಜೊತೆನೂ ಸ್ವಲ್ಪ ಹಂಚ್ಕೋಬಹುದಲ್ಲ ಸರ್? ನಿಮ್ ಜೊತೆ ಇರೋದು ನನಗೂ ತುಂಬಾ ಇಷ್ಟ. ಥ್ಯಾಂಕ್ ಯು. ನಯನಗಳದು ನೂಪುರದಂತೆ, ಧರಿಸಲು ಅದು ಜಾರುವುದಂತೆ, ಕೆನ್ನೆಗಳದು ಹಾಲಿನಂತೆ, ತಾಕಿಸಲದು ಹರಿಯುವುದಂತೆ, ಬಣ್ಣಿಸಲಾಗದವಳ ಬಣ್ಣಿಸುತ್ತ ಕವಿಯಾದನಂತೆ. ನಿನ್ನ ನೋಡ್ತಾ ಇದ್ರೆ ನನ್ನ ಹುಚ್ಚಿಡ ತರ ಆಗ್ತಾ ಇದೆ. ಚಿಕ್ಕ ವಯಸ್ಸಲ್ಲಿ ಓದಿದೊಂದು ಕವಿತೆ ಜ್ಞಾಪಕ ಬಂತು, ಅದಕ್ಕೆ ಹೇಳಿದೆ. ಈ ಅಂದಕ್ಕಿಂತ ನಿನ್ನ ಹೊಗಳಿಕೆನೆ ತುಂಬಾ ಚೆನ್ನಾಗಿದೆ. ಥ್ಯಾಂಕ್ ಯು, ಥ್ಯಾಂಕ್ ಯು, ಥ್ಯಾಂಕ್ ಯು. ಸಾಕು ಸಾಕು. ನಿನ್ನಂತ ಬ್ಯೂಟಿನ ನಾನೆಲ್ಲೂ ನೋಡಿದೆ. ನಿನ್ನ ನೋಡ್ತಾ ಇದ್ರೆ ಬರೀ ಹೋಗ್ಲೋದ್ರಲ್ಲೇ ಆಗೋಯ್ತು. ನನ್ ಲೈಫ್ ಪಾರ್ಟ್ನರ್ ಮಾಡ್ಕೋತೀನಿ ಅಂತ ಹೇಳಿ ಎಷ್ಟು ದಿನ ಆಯ್ತು, ನಿಂಗೆ ಏನಾದ್ರೂ ಜ್ಞಾಪಕ ಇದೆಯಾ? ಏನ್ ಶಿಬಾ, ನೀನು ನನ್ನ ನಂಬಿಕೆಲ್ವಾ? ಈ ವಿಷಯದಲ್ಲಿ ನಾನು ತುಂಬಾ ಸೀರೆ. ಮಂದಾಕಿನಿ, ಬೇಗ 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 ಮಂದಾಕಿನಿ. ಏನಿದಲ್ಲ? ಏನೂ ಇಲ್ಲ, ನಾನು ಅಮ್ಮನ ಮನೇಲಿ ಇದ್ದೀನಿ ಅಂತ ಮತ್ತೆ ನೀವು ನಿದ್ದೆ ಕಣ್ಣಲ್ಲಿ ಹೊರಟೋಗ್ಬಿಟ್ರೆ ಅದಕ್ಕೆ ಕೆಲಸ ಮಾಡ್ತಾ ಇದ್ದೀನಿ. ನಾನ್ ನಿದ್ರೆ ಮಾಡಿದ್ರು ತಾನೆ ಎದ್ದೋಗಕ್ಕೆ. ಹೌದಲ್ವ?
ಐ ಲವ್ ಯು ಮಂದಾಕಿನಿ.